ಅವರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯ್ಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಕಾರಟಗಿ ತಾಲೂಕಿನ ಮುಸ್ಟೂರು ಗ್ರಾಮ ಪಂಚಾಯಿತಿ ವತಿಯಿಂದ ಉದ್ಯೋಗ ಖಾತ್ರಿ ಯೋಜನೆ ಕೂಲಿ ಕಾರ್ಮಿಕರಿಂದ ಸಚಿವ ಶ್ರೀ ಶಿವರಾಜ್ ತಂಗಡಿಗಿ ಅವರ ಹುಟ್ಟು ಹಬ್ಬ ಆಚರಣೆ ಜೂನ್ 10 ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಮುಸ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಜೂರು ಕ್ಯಾಂಪ್ನಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಕೂಲಿ ಕಾರ್ಮಿಕರು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ಅಂಗಡಿ ಅವರ 53ನೇ ಹುಟ್ಟುಹಬ್ಬದ ಕೇಕ್ ಕತ್ತರಿಸಿದ ಮೂಲಕ ಆಚರಿಸಿದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ರಫಿ ಮಾತನಾಡಿ, ಜನಾನುರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಕ್ಷೇತ್ರದ ಸರ್ ವಾಂಗಿನ ಅಭಿವೃದ್ಧಿಗೆ ಮುಂದಾಗಲಿ, ಸಮಾಜದ ಕಟ್ಟಕಡೆಯ ವರ್ಗದವರ ಕೂಲಿ ಕಾರ್ಮಿಕರ ಶ್ರಮಿಕ ವರ್ಗದವರ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮ ವಹಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಖನ್ನಬಿಸಾ ವೆಂಕಟೇಶ ದಮ್ಮೂರು ಶಿವಣ್ಣ ಕುರಿ ಬಿ ರಮೇಶ್ ಹನುಮಂತಪ್ಪ ಶ್ರೀದೇವಿ ಲಿಂಗಮ್ಮ ಭಾಗ್ಯಮ್ಮ ದವಳಂಬಿ ನರಸಮ್ಮ ಹಾಗೂ ಇನ್ನೂ ಅನೇಕ ಕೂಲಿ ಕಾರ್ಮಿಕರು ಭಾಗವಹಿಸಿದ್ದರು. ಸಂತೋಷದ ಶುಭ ಸುದಿನ ಯೇಸು ದಿನ ನಿನ್ನ ಜನ್ಮದಿನ ಹಳೆಯದು ಮರೆಯಲಿ ಹೊಸತಿನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ ಅಂದಗೆ ಕಣ್ಣನು ತೆರೆಸು ಜ್ಯೋತಿ ನಿಮ್ಮಯ ಪ್ರೀತಿ ಹೂವಿನ ರೀತಿ ಅಂದಗೆ ಕಣ್ಣನು ತೆರೆಸುವ ಜ್ಯೋತಿ ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ ಪಾಪವ ಕೊಳೆವುದು ಪ್ರೀತಿಯ ಚಿಲುಮೆ ಹಾಡು ದೇವರು ಇಲ್ಲದ ಗುಡಿಯೊಲು ನೋಡು ಪ್ರೀತಿಯು ಇಲ್ಲದ ಗಾಳಿನ ಹಾಡು ದೇವರು ಇಲ್ಲದ ಗುಡಿಯೊಲು ನೋಡು ನಿಮ್ಮನ್ನು ನೀಡಿತು ದೈವವು ನನಗೆ ನನ್ನ ಪ್ರಾಣವು ಮೀಸಲು ನಿಮಗೆ ಯೇಸು ದಿನ ನಿನ್ನ ಜನ್ಮದಿನ ಸಂತೋಷದ ಶುಭ ಸುದಿನ ಯೇಸು ದಿನ ನಿನ್ನ ಜನ್ಮದಿನ ಹಳೆಯದು ಮರೆಯಲಿ ಹೊಸತಿನಲ್ಲಿ ಈ ಜೀವನ ನಲಿಯಲಿ ಅರುಷದಲ್ಲಿ ಸಂತೋಷದ ಶುಭ ಸುದಿನ ಶುಭ ಸುದಿನ.
ನಗುತ್ತಾ ನಗುತ್ತಾ ಬಾಳು ನೀನು ನೋಡುವಂತ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ ಬಾಳಿನ ದೀಪ ನಿನ್ನ ನಗು ದೇವರ ರೂಪ ನೀನೇ ಮಗು ನಗುತ್ತಾ ನಗುತ್ತಾ ಬಾಳು ನೀನು ನೋರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ನಮಸ್ಕಾರ, ನಾವು ಉದ್ಯೋಗ ಖಾತ್ರಿಯಿಂದ ಮಹಿಳೆಯರು ಒಂದು ಕೃಷಿಯರು ಎಲ್ಲರೂ ಕೆಲಸಕ್ಕಾಗಿ ಬಂದಿದ್ದೀವಿ. ಇವತ್ತು ಶಿವರಾಜ್ ತಂಗಡಿ ಅವರ ಐವತ್ತ್ಮೂರನೇ ಹುಟ್ಟಿದಬ್ಬ ಆಗಿದ್ದರಿಂದ ನಾವು ಎಲ್ಲರೂ ಸೇರಿ ಕೇಕನ್ನು ತಂದು ಕಟ್ ಮಾಡಿ ಆಚರಣೆ ಮಾಡ್ತಿದ್ದೇವೆ. ಇದು ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ಮುಂದೆ ಆದ್ರೂ ಗೆದ್ದು ಬರಲಿ, ಎಲ್ಲರೂ ಸರಿಯಾಗಿ ನಡೆಸ್ಕೊಂಡು ಹೋಗಲಿ ಅಂತಂದು ದೇವರಲ್ಲಿ ಕೇಳ್ಕೊಳ್ತೇವೆ. ಶಿವರಾಜ್ ತಂಗಡಿಯವರ ಆರೋಗ್ಯ ಆಯಸ್ಸು ಕೊಟ್ಟು ಆ ದೇವರ ಕಾಪಾಡಲಿ ಎಂದು ಹಾರೈಸುತ್ತೇವೆ. ಹುಟ್ಟಿದಬ್ಬ ಅಂತ ನಮಗೆ ಗೊತ್ತಿತ್ತು, ಆದ ಕಾರಣ ಎಲ್ಲರೂ ಸೇರಿ ನಾವು ಹುಟ್ಟಿದಬ್ಬ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರಗಳು. ವರ್ಗದವರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಆ ದೇವರಲ್ಲಿ ಹಾರೈಸುತ್ತೇವೆ. ನಮ್ಮ ಸಾರಾದಂಥ ಶಿವರಾಜ್ ತಂಗಡಿಯವರ ಹುಟ್ಟಿದಬ್ಬ ಇವತ್ತು ಭಾಳ ಸಂತೋಷ. ಏಕೆಂದರೆ ಇಂದ 5 ವರ್ಷದಿಂದ ನೀನು ಅವರು ಬಂದು ನಮ್ಮ ಮುಷ್ಟೋರೆಲ್ಲ ಆಯ್ತು, ನಮ್ಮ ಕೊಪ್ಪಳದಲ್ಲಿ ಇದು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲ ಆಯ್ತು, ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇದಿರ್ಬೋದು ಎಲೆಕ್ಟ್ರಿಕೇಷನ್ ಇರ್ಬೋದು, ಕೆ ವಿ ಇರ್ಬೋದು, ಒಂದು ಆಸ್ಪತ್ರೆ ಇರ್ಬೋದು, ಎಲ್ಲ ತುಂಬ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲೆಂದು ಆ ದೇವರಲ್ಲಿ ಕೇಳ್ಕೊಳ್ತೀವಿ. ನಮಸ್ಕಾರ. ಕೆಲಸಕ್ಕೆ ಬಂದಿದ್ದೀವಿ, ಉದ್ಯೋಗ ಖಾತ್ರಿ ಕೆಲಸದ ದಿನವೇ ಅವರು ಹುಟ್ಟಿದ ಬಂದಿರೋದು ನಮಗೆ ಭಾಳ ಹೆಮ್ಮೆಯ ವಿಚಾರ, ಭಾಳ ಸಂತೋಷ. ಹಂಗಾಗಿ ದೇವರು ಅವರಿಗೆ ಆರೋಗ್ಯ ಆಯಿಸ್ಕೊಳ್ಳಂತೆ ಕೇಳ್ತೀನಿ. ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಇವತ್ತು ನಾವು ಉದ್ಯೋಗ ಖಾತ್ರಿಯಲ್ಲಿ ಎಲ್ಲರೂ ಕೆಲಸದ ಸಮಯದಲ್ಲಿ ಅವ್ರದ್ದು ಹುಟ್ಟುಹಬ್ಬ ಇರೋದು ನಮ್ಗೆ ತುಂಬ ಸಂತೋಷದ ಸುದ್ದಿ. ಮತ್ತು ಅದೇ ರೀತಿ ಅವರಿಗೆ ಮತ್ತೆ ಉಸ್ತುವಾರಿ ಸಚಿವರಾಗಿ ಆಯ್ಕೆ ಆಗಿರೋಕ್ಕಂತ ನಮಗೆ ಇನ್ನೂ ಹೆಮ್ಮೆಯಿಂದ ವಿಷಯ. ನಮ್ಮ ಕೊಪ್ಪಳ ಡಿಸ್ಟಿಕ್ನಲ್ಲೇ 3ನೇ ಬಾರಿ ಉಸ್ತುವಾರಿ ಸಚಿವರಾಗಿರೋ ಪರ್ಸನ್ ಮತ್ತು ಜನನಾಯಕ ಅಂತ ಹೆಸರುವಾದಂಥ ನಮ್ಮ ಶಿವರಾಜ್ ತಂಗಡಿಯವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಕೋರುತ್ತಾ ಅವರು ನಮ್ಮ ಕಡೆಯಿಂದ ನಮ್ಮ ಅಂದರೆ ಕೂಲಿಕಾರರ ಸಂಘ ಕಡೆಯಿಂದ ಒಂದು ಚಿಕ್ಕ ನಮ್ಮ ಕಡೆಯಿಂದ ಆದಷ್ಟು ಒಂದು ಕೇಕ್ ಸಹಾಯವನ್ನು ಕಟ್ ಮಾಡುತ್ತಾ ಅವರಿಗೆ ಶುಭ ಕೋರುತ್ತಾ ಇದ್ದೇವೆ. ಥ್ಯಾಂಕ್ ಯು. ಶುಭಾಶಯಗಳು. ಅವರಿಗೆ ಶುಭ ಕೋರಿ ಆರೋಗ್ಯವಾಗಿ ಇರಲಿ ಅಂತೇಳಿ ಮಾತಾಡಿ ಮುಗಿಸ್ತೇನೆ. ಈ ತಾಲೂಕು ಮುಷ್ಟೂರು ಗ್ರಾಮ ಪಂಚಾಯತಿ ನಮ್ಮ ಕೂಲಿ ಕಾರಕ ಸಂಘದಿಂದ ಇವತ್ತು ಅವರು ಹುಟ್ಟಿದಬ್ಬ ವಿಶೇಷವಾಗಿ ನಾವು ಆಚರಣೆ ಮಾಡ್ತಿದ್ದೇವೆ. ಇನ್ನು ಮುಂದೆ ಅವರು ಈ 3 ತಡುನ ಇಲ್ಲಿ ನಮ್ಮ ಕನಗಿರಿ ಕ್ಷೇತ್ರ ಭಾಗದಾಗ ಗೆದ್ದಿದ್ದಾರೆ. ಮತ್ತು ಇನ್ನೊಮ್ಮೆ ಇನ್ನು 5 ವರ್ಷ ಕೂಡ ಅವ್ರದ್ದು ಗುರಿ ಇದೆ, ಇನ್ನು 5 ವರ್ಷ ಕೂಡ ಅವ್ರಿಗೆ ಗೆದ್ದು ಬರ್ಬೇಕಂತಂದೇಳಿ ನಾವು ಈ ಹುಟ್ಟಿದಬ್ಬ ಆಚರಿಸ್ತದೆ. ಥ್ಯಾಂಕ್ಸ್. ಶ್ರೀ ಎಸ್ ಶಿವರಾಜ್ ತಂಗಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ ಅದೇ ರೀತಿ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸ್ಥಾನವನ್ನು ತಗೊಂಡಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಸಾಹೇಬರಿಗೆ ಹಾಗೂ ಮುಷ್ಟೂರು ಗ್ರಾಮ ಪಂಚಾಯತಿ ಉದ್ಯೋಗ ಖಾತ್ರಿ ಯೋಜನೆ ನಿಮಿತ್ತ ಇವತ್ತು ನಾವೆಲ್ಲ ಕೂಲಿಕಾರರು ವಿಶೇಷವಾಗಿ ನಾವು ಸಾಬ್ರದ ಹುಟ್ಟಿದಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಯಾಕೆ ಆಚರಣೆ ಮಾಡ್ತಾಯಿದ್ದೀವಿ ಅಂದರೆ ಬಡವ್ರ ಮೇಲೆ ಹೆಚ್ಚಿನ ಕನುಕುರ ಇರೋ ವ್ಯಕ್ತಿ ಅಂದರೆ ಶಿವರಾಜ್ ತಂಗಡಿ ಅವರು ಮಾತ್ರ. ಹಿಂದಿನ ಸರ್ಕಾರ ಹಿಂದಿನ ಶಾಸಕರನ್ನು ನೋಡಿದ್ದೀವಿ, ಇದೇ NRIG ಕೆಲಸದಲ್ಲಿ ಶಾಸಕರಾದಂಥ ಮಾಜಿ ಶಾಸಕರಾದಂಥ ವ್ಯಕ್ತಿ ಬಂದು ನಮ್ಮನ್ನು ನೋಡಲಾರ್ದೇ ಸುಮ್ಮನೆ ಮುಂದುವಂಥ ವ್ಯಕ್ತಿ ಅವರು. ಅವ್ರ ಬಗ್ಗೆ ನಾವು ಮಾತಾಡೋಕ್ಕೇನು ಅಷ್ಟೇನು ಇಂಟ್ರೆಸ್ಟ್ ಇಲ್ಲ, ಅವ್ರು ನಮಗೆ ಬೇಕಾಗಿಯೂ ಇಲ್ಲ. ಶಿವರಾಜ್ ತಂಗಡಿ ಸಾಹೇಬರಿಗೆ ನಾವು ಒಂದು ವಿಷಯ ತಿಳಿಸಿದರೆ 10 ನಿಮಿಷದಲ್ಲಿ ಅವ್ರು ನಮಗೆ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಬಡವ್ರ ವಿಚಾರದಲ್ಲಿ ಟೋಟ್ಲು ಕೊಪ್ಪಳ ಜಿಲ್ಲೆಯದೊಳಗೆ ಯಾವುದೇ ತಾಲೂಕಲ್ಲಿ ಉಸ್ತುವಾರಿ ಮಿನಿಸ್ಟರ್ ಆಗ್ಯಾರಂದ್ರೆ ಸಣ್ಣದು ಒಂದು ಅವ್ರಿಗೆ ಫೋನ್ ಓದ್ತಂದ್ರೆ ಅವ್ರ ಫೋನ್ ರಿಸೀವ್ ಮಾಡಿ ಮಾತಾಡಿ ಯಾವುದೇ ತಾಲೂಕು ಯಾವುದೇ ಜಿಲ್ಲೆ ಇರಲಿ ಅವ್ರು ನಮಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಇಂಥ ವಿಶೇಷವಾದ ವ್ಯಕ್ತಿಯನ್ನು ನಮ್ಮ ಕನಗಿರಿ ಕ್ಷೇತ್ರದ ಜನರು ಪುಣ್ಯ ಅನ್ಕೋಬೇಕು, ನಾವು ಪುಣ್ಯದ ಜನಗಳು ನಾವು. ಹಂಗಾಗಿ ಅವ್ರನ್ನ
ಆ ದೇವರು ಆರೋಗ್ಯ ಐಶ್ವರ್ಯದಿಂದ ಇನ್ನೂ 5 ಬಾರಿ ಆದ್ರೂ 10 ಬಾರಿ ಆದ್ರೂ ಗೆದ್ದು ಬರಲ್ಲ ಅಂತ ನಮ್ಮೆಲ್ಲರೂ ಆಸೆ. ಹಂಗಾಗಿ ಇವತ್ತು ಅವರು ವಿಶೇಷವಾದ ಹುಟ್ಟುಹಬ್ಬನ ನಾವು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ವತಿಯಿಂದ ನಾವು ಅವ್ರನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತೇಳಿ ನನ್ನ 4 ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.